ಹೇಳ್ತೇನೆ, ಊದ್ ಹಾಕ್ಬಿಡ್ತೀನಿ ನಿನ್ನ. ಮುಸ್ಕೊಂಡ್ ಕುಂಕೋಳ ಯಾಕೆ ಅಂದೀನಿ? ಊದ್ ಬಿಡ್ತಾನೆ ಅಂತೆ, ಊದ್ ಬಿಡ್ತಾನೆ. ಗೌಡಜ್ಜ ಗೌಡಜ್ಜ, ನಾನ್ ಸತ್ಯ ಹೇಳ್ತೀನಿ, ಇವನ್ ಮಗನವನಲ್ಲ ರಂಗ, ಅವನು ನನ್ ಮಗಳನ್ನ ಕಡಿಸ್ಬಿಟ್ಟವನೆ. ಈಗ ಅವಳಿಗೆ 3 ತಿಂಗಳು ಆಗೈತಿ. ನನ್ ಗಂಡ ಈ ಪಾತಿ ಕಾಲಿಡ್ಕೊಂಡು ನನ್ ಮಗಳನ್ನ ನಿನ್ ಮಗನ್ಗೆ ತಂದ್ಕೊ ಅಂತ ಕೇಳಿದಕ್ಕೆ ಈ ಗೌಡ ನಾನ್ ಹೇಳ್ದಂಗ್ ನಡ್ಕೊ, ಅಲ್ಲಿ ಪಂಚಾಯಿತಿಲಿ ಸೂರಪ್ಪನ್ ಮಾನ ತಗಿ, ನಿನ್ ಮಗಳನ್ನ ನನ್ ಸತ್ಯ ತಂದ್ಕೊಂತೀನಿ ಅಂದ. ಈ ನನ್ ಗಂಡ ಅದನ್ನ ನಂಬ್ಕೊಂಡು ಈ ಮಣ್ ತಿನ್ನೋ ಕೆಲ್ಸ ಮಾಡ್ಬಿಟ್ಟ ಗೌಡಜ್ಜ, ಈ ಮಣ್ ತಿನ್ನೋ ಕೆಲ್ಸ ಮಾಡ್ಬಿಟ್ಟ. ಸುಳ್ಳು ಸುಳ್ಳು, ನನ್ ಮಗ ಇಂತ ಕೆಲ್ಸ ಮಾಡವನೆ ಅಂದ್ರೆ ಹಾಕ್ಬಿಡ್ತೀನಿ. ನೀನು ಇವಳ ಮಗಳನ್ನ ಕೆಡ್ಸಿದ್ಯಲ್ಲ. ಅಯ್ಯೋ ದೂರ ಅವ್ಳು ಯಾರು ಅಂತ ನನಗ್ ಗೊತ್ತಿಲ್ಲ ಅಪ್ಪಯ್ಯ. ಹತ್ರಕ್ ಬಂದ್ರೆ ತಲೆ ಕಡ್ದಂಗೆ ಕೆಳಗ್ ಬಡಗ್ಬಿಡ್ತೀನಿ. ಬಾಯ್ ಬಿಡ್ಲ, ನಿಜ ಬಗಳ್ನ ಹೇಳ್ತೀನಿ. ಅವಳನ್ನ ನಾನೇ ಮದುವೆ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ನಮ್ಮಪ್ಪ ಏನ್ ಕೇಳ್ದೆ, ಅವಾಗಿಲ್ಲ ಅಂದ, ಅದಕ್ಕೆ ಕೆಡಿಸ್ಬಿಟ್ಟೆ. ಸೋರಿ ಸೋರಿ ಸೋರಿ, ಯಾರೋ ಮಾಡಿದ ತಪ್ಪನ್ನ ನಿನ್ ತಲೆ ಮೇಲೆ ಹಾಕೊಂಡು ಬೇರೆಯವ್ರಿಗೆ ಉಪಕಾರ ಮಾಡಿಬಿಟ್ಟೆ. ನಾನೇನಪ್ಪ ಮಾಡಿದೆ ಅಂತಂದ್ರೆ, ನನ್ನ ಮಗನ ಒಳ್ಳೆತನ ನಾನು ಅರ್ಥ ಮಾಡ್ಕೊಳ್ದೆ ಊರಿನ ಜನಗಳ ಎದುರಿಗೆ ಅವನ ಕೆನ್ನೆ ಹೊಡೆದು ಅವಮಾನ ಮಾಡಿಬಿಟ್ಟೆ. ಸೂರಿ ಸೂರಿ, ನೀನು ಹುಟ್ಟಿದ ಆರಭ್ಯ ಒಂದು ದಿನ ನಿನ್ನ ಮೇಲೆ ಕೈ ಎತ್ತಲಿಲ್ವಲ್ಲೋ, ಏನು ಬರ್ತೋ ರೋಗ ನನಗೆ? ಜೋಯಿಸ್ರೇ ಜೋಯಿಸ್ರೇ, ರೋಗ ಬಂದಿರೋದು ನಿಮಗಲ್ಲ, ಆ ರೋಗದ ಮೂಲ ಅಲ್ಲಿದೆ ನೋಡಿ. ಬಾಯಿಲಿ ಅಂತ ನಿನ್ ಮಾಡ್ತಿರೋ ಕೆಲಸ ಚೆನ್ನಾಗಿಲ್ಲ, ತೆಗೆಪ್ಪ ತೆಗಿ. ಏನೇನು ಗೌಡ್ರೆ ಶಸ್ತ್ರ ಗೌಡ್ರೆ ಅಲ್ಲಿ ಇಲ್ಲೇ ಇದ್ರಲ್ಲಪ್ಪ ಗೌಡ್ರೆ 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 ಗೌಡ್ರೆ. ಗೌಡ್ರೆ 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 ಗೌಡ್ರೆ, ಓ ಗೌಡ್ರೆ, ಗೌಡ್ರೆ ಗೌಡ್ರೆ ಗೌಡ್ರೆ. ಗೌಡ್ರು ಗುಡ್ಡು ತಾ ಹೋಯ್ತಾ ಇದ್ರು. ಗುಡ್ಡು ಹತ್ರನ ಇದೇನಾ ನೀವು ಮಾಡೋ ಕೆಲಸ? ಮಾಡ್ಬೇಕು, ಅಷ್ಟು ಜನದ ಮುಂದೆ ನಿಮ್ಮ ಅಪ್ಪನ ಕೈಯಾಗಿ ನೀನು ಹೇಳ್ತಿದ್ದಲ್ಲಪ್ಪ, ಅದು ನ್ಯಾಯವಾ? ನನ್ನ ಕೂಡ ಹುಡ್ದವನಿಂದ ನಿಂಗೆ ಇಷ್ಟ ನ್ಯಾಯ ಆದ್ಮ್ಯಾಕೆ ನಾನು ಬದುಕಿರ್ಬೇಕಾ? ಹುಡ್ದು ಬೇಕು. ಒಂದು ಕೆಲಸ ಮಾಡಿ, ಬನ್ನಿ ನಿಮ್ ಜೊತೆಲಿ ನಾನು ಬರ್ತೀನಿ, ಇಬ್ರು ಒಟ್ಟಿಗೆ ಬಿದ್ದುಬಿಡೋಣ. ನೀವೇ ಹೋದ್ಮೇಲೆ ನನಗೇನಿದೆ ಕೆಲಸ ಇಲ್ಲಿ? ನಾನೇ ಸಿಕ್ಕಿರ್ಬೇಕು ಅಂತ ಬನ್ನಿ. ನನ್ನ ಅನಾಥನಾಗಿ ಮಾಡ್ಬೇಕು ಅಂತಿದ್ಯಾ? ಇಲ್ಲ ಕಣಪ್ಪ ಇಲ್ಲ. ಈ ನನ್ ದ್ಯಾವ್ರು ನನ್ನ ಸಾಯೋಕು ಬಿಡ್ಲಿಲ್ವಲ್ಲವ್ವಾ.
ಅದು ಯಾವ ಜನ್ಮದ ಋಣಾನು ಬಂದಾನೋ ನಂಗೂ ಈ ಸೂರಪ್ಪಂಗು. ಅಷ್ಟು ಸುಲಭವಾಗಿ ಕಳ್ಸ್ಕೊಡೋ ಅಂತ ಗಂಟಲ್ಲಪ್ಪ ಅದು. ಒಂದಿನ ಸೂರಪ್ಪ ನೋಡದೆ ಹೋದ್ರೆ ನನ್ ಜೀವನೇ ನಿಲ್ಲಕ್ಕಿಲ್ಲ ಕಣವ್ವ. ಇಂತ ಈ ನಮ್ಮಪ್ಪಂಗೆ ಅನ್ಯಾಯ ಮಾಡ್ಬಿಟ್ನಲ್ಲವ ನನ್ ತಮ್ಮ, ಅನ್ಯಾಯ ಮಾಡ್ಬಿಟ್ಟ ಕಣವ್ವ, ಅನ್ಯಾಯ. ಬಡ್ಡಿ ಮಗನೆ, ಪಂಚಾಯತಿ ಕಟ್ಟೆ ಹತ್ರ ಉಳ್ಕೊಂಡೆ ಅಂತ ನೆಮ್ಮದಿ ಆಗಿದ್ದೀನೋ? ನಾನ್ ಬದುಕಿರೋವರೆಗೂ ನಿನ್ನನ್ನು ಉಳಿಸ್ತೀನೇನೋ? ಯಾಕಲೆ ಚಂದ್ರ, ಏನಾಗಿದೆ ನಿನಗೆ? ಏನ್ ಮೆಟ್ಕೊಂಡಿದೆ ನಿನಗೆ? ಭೂತ ಮೆಟ್ಕೊಂಡಿದೆ ನಿನಗೆಲ್ಲೋ ತಲೆ ಕೆಟ್ಟಿದೆ ಅಂತ ಕಾಣುತ್ತೆ. ತಲೆ ಕೆಟ್ಟಿರೋದು ನನಗಲ್ಲ, ನಿನಗೆ. ಬಿಡು ನನ್ನ. ನನ್ನ ಹೊಡಿಯೋ